ಹುಡುಗಿ ನೋಡ್ಕೊಂಡು ಬೆಳಗಾಂ ಕಡೆ ಪಯಣ. ಮೈಲೇಜಾ 30 ಬರ್ತಿದ್ಯಾ ಬೈ? ಇನ್ನೇನು ಬೈ ಮನೇಲಿ ಹಾಂ ಇಲ್ಲಿ ಈ ರೋಡಿಗೆ ಬರೋಂಗಿಲ್ಲ ಇಲ್ಲ, ನಿಮ್ಮ ರೋಡಿಗೆ ಬರ್ತದೆ. ಎರಡು ಫಸ್ಟ್ನೇ ಗೇರಲ್ಲಿ ಫಸ್ಟ್ ಟಕ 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 ಅಂತ ಬರುತ್ತೆ. ಐಸೋಲೇಟರ್ ಮಾಡ್ತಿದ್ರೆ ಹಾಂ ಭಾಳ ಟೈಟ್ ಇದೆಯಾ? ಆಯಿಲ್ ಬಿಟ್ಬಿಡುವ. ಆಯಿಲ್ ಅದೇ ಟೈಟ್ ಆಗಿರೋಕ್ಕೆ ಸೌಂಡ್ ಬರ್ತೀನಿ ಅಷ್ಟೇನಾ? ಹೌದಾ? ಹಂಗಾರೆ ಸ್ವಲ್ಪ ಲೂಸ್ ಮಾಡ್ತೀರಾ? ಆಯಿಲ್ ಬಿಡಿ, ಆಯ್ತು ಆಯಿಲ್ ಬಿಡಿ. ಹಾಂ ಬರ್ಚಿ ಬರ್ತದೆ. ಬರ್ಚಿ ಹೋಗ್ಬೇಕಾ? ಚೆಕ್ ಪೋಸ್ಟ್. ಹಾಂ, ಈ ಬರ್ಚಿ ಈ ಕಡೆ ಒಂದು ರೋಡ್, ಈ ಕಡೆ ಒಂದು ರೋಡ್ ಇದೆ. ಹಾಂ, ಸ್ಟ್ರೇಟ್ ಒಂದು ರೋಡು. ಬರ್ಚಿಯಿಂದ ಸ್ಟ್ರೈಟು ಒಂದು ರೋಡು. ಹಾಂ ಹಾಂ ಹಾಂ, ಅದು ಹೋಗ್ತಿದ್ರಿ ಸೀದಾ ನಂದಗಡೆ ಹೋಗ್ತದೆ ಬರ್ತದೆ. ಅಲ್ಲಿಂದ ಬಿಟ್ಟರೆ ಸೀದಾ ಖಾನಾಪುರ. ಎಕ್ಸಾಮ್ ಇದೆ 70 ಕಿಲೋಮೀಟರ್ ಆಗ್ತದೆ, ಇದು 100 ಆಗ್ತದೆ. ಸೊ ರಾತ್ರಿ ಒಂದು 11 ಗಂಟೆ ಹಂಗೆ ಬಂದು ಇಲ್ಲಿ ಒಂದು ಕಣ್ಕುಂಬಿಯಲ್ಲಿ ದೇವಸ್ಥಾನದಲ್ಲಿ ಸ್ಟೇ ಆಗಿದ್ದೀವಿ. ಈಗ ಫ್ರೆಶ್ ಅಪ್ ಆಗಿ ಏನು ಮಾಡ್ತಿದ್ದೀವಿ, ಟೆಂಟ್ನ ಪ್ಯಾಕಪ್ ಮಾಡ್ತಾಯಿದ್ದೀವಿ. ಅದನ್ನು ನಾವು ಟೈಮ್ ಲ್ಯಾಪ್ಸ್ ಮಾಡ್ಕೋತೀವಿ. ಡೇ 4 ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇದು ದೇವಸ್ಥಾನದಲ್ಲಿರೋ ಪಾಂಡು. ಸೊ ಚೆನ್ನಾಗಿ ಕಾಣ್ತಾ ಇದೆ ಈಗ ನೀರೆಲ್ಲ ಇರೋದಕ್ಕೆ. ವೆದರ್ ಸಖತ್ತಾಗಿದೆ, ಫುಲ್ ಕ್ಲೌಡಿ ವೆದರು. ನಾವೀಗ ಇಲ್ಲಿ ಚಿಗುಲೆ 2 ಕಿಲೋಮೀಟ್ರ್ ಅನ್ನೋ ಬೋರ್ಡ್ ಹತ್ರ ನಿಲ್ಲಿಸಿ, ಇಲ್ಲಿ ಚಿಗುಲೆ ಫಾಲ್ಸ್ ಇದೆ ಪಕ್ಕದಲ್ಲೇ. ಚಿಗುಲೆ ಫಾಲ್ಸಿಗೆ ಹೋಗ್ತಾ ಇದ್ದೀವಿ ವಾಕ್ ಮಾಡಿಕೊಂಡು. ಸೊ ಆ ಕಡೆ ಸೂರ್ಯಾಜಿ ಸ್ಟಾರ್ಟ್ ಆಗಿದ್ದಾನೆ. ಸೊ ಹೈಡ್ ಆ್ಯಂಡ್ ಸೀಕ್ ಥರ ನಡೀತಿದೆ ಸೂರ್ಯಾಜಿ ಮತ್ತು ಕ್ಲೌಡ್ಸ್ ಜೊತೆ. ಇದೆಲ್ಲ ಮೇನು, ಇದಕ್ಕಿಂತ ಅಲ್ಲೊಂದು ಸ್ವಲ್ಪ ಅಲ್ಲಿ ಚೆನ್ನಾಗಿ. ಹಾಂ ಹಾಂ ಹಾಂ. ಸೊ ಇದೇನು ಒಂದು ದೊಡ್ಡ ವಾಟರ್ ಫಾಲ್ಸ್ ಅಲ್ಲ, ಲೈಟ್ ವಾಟರ್ ಫಾಲ್ಸು. ಸೊ ಆಟ ಆಡೋಕ್ಕೆ ಚೆನ್ನಾಗಿದೆ ಇದು ವಾಟರ್ ಫಾಲ್ಸು. ಇನ್ನೊಂದು ಆ ಕಡೆ ಚಿಗುಲೆ ಅನ್ನೋದು ಇನ್ನೊಂದು ದೊಡ್ಡದಿದೆ ಅಂತೆ ವಾಟರ್ ಫಾಲ್ಸು, ಚೆನ್ನಾಗಿದೆ ಅಂತ ಇದಕ್ಕಿಂತ. ಸೊ ಅಲ್ಲಿ ಹೋಗ್ತಾ ಇದ್ದೇವೆ. ಕರ್ನಾಟಕ ಇಲಾಖೆಯಿಂದ ಬೋರ್ಡ್ ಹಾಕಿದ್ದಾರೆ. ಸೊ ಹೇಳ್ಬೇಕಂದ್ರೆ ಇಲ್ಲೆಲ್ಲ ಹೆಸರಿಗಷ್ಟೇ ಕರ್ನಾಟಕ, ಹೆಸರಿಗಷ್ಟೇ ಕನ್ನಡ ಕರ್ನಾಟಕ ಬಿಟ್ಟರೆ ಇನ್ನೆಲ್ಲ ಬರೀ ಮರಾಠೀಸು ಅವರು ಇವರೇ ಇದ್ದಾರೆ. ಸೊ ಕನ್ನಡ ಮಾತಾಡೋದ್ರೆ ಸಿಗಲಿಲ್ಲ ನಿನ್ನೆ. ಜಾಂಬೋಡಿ, ಕನ್ಕುಂಬಿ, ಈ ಕನ್ನಡದವ್ರು ಒಬ್ಬರು ಸಿಗಲೇ ಇಲ್ಲ ನನಗಂತೂ. ಆ ಥರ ಇದೆ ಇಲ್ಲಿ ಸಿಚುವೇಶನ್. ಚಿಗುಲೆ ಊರಿಗೆ ಬಂದಿದ್ದೀವಿ. ವ್ಯೂ ಪಾಯಿಂಟ್ ಇದೆ. ವ್ಯೂ ಪಾಯಿಂಟಿಗೆ ಹೋಗ್ತಾ ಇದ್ದೀವಿ ಇಲ್ಲಿಂದ. ಸೊ ಫೈನಲಿ ಚಿಗುಲೆ ವ್ಯೂ ಪಾಯಿಂಟ್ ಬಂದೆ. ಓಹ್, ಫಾಲ್ಸ್ ಎಲ್ಲ ಕಾಣಿಸ್ತಿದೆ ಬಾಯಲ್ಲಿ. ಕ್ರೇಜಿ, ನಾ ಅಕ್ಕನ್ ಕ್ರೇಜಿ. ಏನು ಗುರು ಇದು, ಸಖತ್ತಾಗಿದೆ. ಬೆಳಗಾಂ ನೋಡ್ತಿರೋದೇ ಫಸ್ಟ್ ಟೈಮ್ ಈ ಕಡೆ ಬಂದು.
ಸೊ ಅಲ್ಲಿ ನೋಡ್ಬೋದು ಆ ಎಂಡಲ್ಲಿ ಈ ಗೋಪುರದಲ್ಲಿ ಅಷ್ಟು ಝೂಮ್ ಮಾಡಲಿಕ್ಕಾಗಲ್ಲ ನಾನು. ಸೊ ಆ ಎಂಡಲ್ಲಿ ನೋಡಿದರೆ ಅಲ್ಲೊಂದು ವಾಟರ್ ಫಾಲ್ಸ್ ಬೀಳ್ತಿದೆ, ಬೆಟ್ಟದಿಂದ ಬಂದು ಬೀಳ್ತಿದೆ. ಅಲ್ಲೊಂದಿದೆ, ಅಲ್ಲೊಂದಿದೆ, ಅಲ್ಲೊಂದಿದೆ. ಇಲ್ಲೇ ಈ ಬೆಟ್ಟದಲ್ಲೇ 3 ಫಾಲ್ಸ್ ಕಾಣಿಸ್ತಿದೆ ನನಗೆ. ತಿಲಿರಿ ಡ್ಯಾಮ್ ಅದು ಬ್ಯಾಕ್ ವಾಟ್ರು. ಓ ಅದಾ, ಅಲ್ದು ಜಾಸ್ತಿ ನೀರು ಕಾಣಿಸ್ತಿದೆಯಲ್ಲ. ಹಾಂ ಹಾಂ ಹಾಂ, ತಿಲರಿ ಅದು ಮಹಾರಾಷ್ಟ್ರ ಸೇರತ್ತಲ್ಲ.